ಈಗ ಸಿದ್ದರಾಮಯ್ಯನವರ ಹೇಳಿಕೆಯನ್ನು ಕೂಡ ನೋಡಿದ್ವಿ, ನಮ್ಮ ಗುರುಗಳು ಮತ್ತು ಆರ್ಯಪ್ರಸಾದ್ ಅವರಿಂದ ಕೇಳಿದ್ವಿ. ಇವತ್ತು ಏನಾಗಿದೆ, ಬ್ರಿಟಿಷರು ಒಂದು ರೀತಿಯಲ್ಲಿ ಈ ರಾಜ್ಯನ ಹಾಳು ಮಾಡುವಾಗಿದ್ದಂತ ನಾವು ಇತಿಹಾಸದಲ್ಲಿ ಓದಿದ್ದೀವಿ. ಈಗ ಕಾಂಗ್ರೆಸ್ ಸರ್ಕಾರ ಅಲ್ಲಿಂದನೂ ಕೂಡ ಬಂದಿದೆ, ಇದು ಬ್ರಿಟಿಷರ ಒಂದಿಷ್ಟು ವಾಸನೆನೇ ಇದು ಕಾಂಗ್ರೆಸ್ನವರಿಗೆ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಬ್ರಿಟಿಷರು ಏನು ಮಾಡೋಗಿದ್ರು ಅದಕ್ಕಿಂತ ಅಧ್ವಾನವಾಗಿ ಈ ರಾಜ್ಯದಲ್ಲಿ ಆಗ್ತಾ ಇರತಕ್ಕಂಥದ್ದು ನಾವು ಇವತ್ತಿನ ಕಾಣ್ತಾ ಇದ್ದೀವಿ. ಇವತ್ತು ಬ್ರಿಟಿಷರಾದರೂ ಒಂದಷ್ಟು ಗಟ್ಟಿಯಾಗಿ ಉಳಿಯುವಂತಹ ಒಂದಷ್ಟು ಇದನ್ನ ಕೊಟ್ಟೋಗಿದ್ದಾರೆ ಈ ರಾಜ್ಯಕ್ಕೆ. ಆದ್ರೆ ಕಾಂಗ್ರೆಸ್ ಕಾಂಗ್ರೆಸ್ ಸರ್ ಯಾರ ಆಳ್ ಬಂದು ಏನ್ ಮಾಡೋಗಿದ್ದಾರೆ ಸರ್? ಏನ್ ಮಾಡಿದ್ರು ಜೆಡಿಎಸ್? ಎಕ್ಸಾಂಪಲ್ ಕೊಡಿ ಸರ್, ಕಾಂಗ್ರೆಸ್ ಯಾರು ಏನ್ ಮಾಡಿದ್ರು? ಈಗ ಪಕ್ಷಗಳನ್ನ ಹಿಂದೆ ಇದ್ದಾಗ ನೀರಿತ್ತು, ಏನೇನು ಆಗಿದೆ. ಆದ್ರೆ ಇವತ್ತು ವಾಸ್ತವ ನೆಲೆಗಟ್ಟಿನಲ್ಲಿ ಅರ್ಥ ಮಾಡ್ಕೊಳ್ಳದೆ ರೈತರಿಗೆ ಇವತ್ತು ಎಲ್ಲಾ ರೀತಿಯಲ್ಲೂ ನೀವು ಮೋಸ ಮಾಡ್ತಾ ಇವತ್ತು ಅಲ್ಲಿ ಕುಡಿಯುವ ನೀರಿಗೆ ವೈಜ್ಞಾನಿಕವಾಗಿ ನೀವು ಚಿಂತನೆ ಮಾಡಿ ಅಲ್ಲಿ ಕಾನೂನು ಇದನ್ನ ಮಾಡ್ಲಿಕ್ಕೆ ತಯಾರಿಲ್ಲ. ಮತ್ತೆ ಅಲ್ಲಿ ಕಾವೇರಿ ಆಜು ಬಾಜು ಇರ್ತಕ್ಕಂಥ ರೈತರಿಗೆ ನೀರು ಎಷ್ಟು ಬೇಕು ಅಂತಕ್ಕಂಥ ಸಾಮಾನ್ಯ ಜ್ಞಾನ ನಿಮ್ಮಲ್ಲಿಲ್ಲ. ಹಂಗಿರುವಾಗ ನಾರಿಮನ್ನ ಒಬ್ಬನೇ ನೀವು ಬೆಟ್ ಮಾಡ್ತಾ ಹೋದ್ರೆ ನಿಮ್ ಜವಾಬ್ದಾರಿ ಏನೋ, ಮುಖ್ಯಮಂತ್ರಿಯಾಗಿ ನಿಮ್ ಜವಾಬ್ದಾರಿ ಏನೋ, ಕಾನೂನು ಸಚಿವರಾಗಿ ಜಯಚಂದ್ರ ಅವ್ರದೇನೋ, ಬರೀ ಜಯಚಂದ್ರ ತಿಂಗಳ ಒಂದಷ್ಟು ಕಲೆಕ್ಷನ್ ಮಾಡ್ಕೊಂಡು ಕೊಡ್ರಿ. ಆಮೇಲೆ ಪಾಟೀಲ್ರ ಜವಾಬ್ದಾರಿ ಏನೋ, ಪಾಟೀಲ್ರಿಗೆ ಒಂದಿಷ್ಟು ನೀರಾವರಿ ತಗೊಂಡ್ರೆ ಕರೆದು ಒಂದಿಷ್ಟು ಆಳವಾಗಿ ಚರ್ಚೆ ಮಾಡುವಂತ ಮನಸ್ಥಿತಿ ಅವರಲ್ಲಿ ಇಲ್ಲ. ಅವ್ರು ಹೇಳಿದ್ದೆ ತುಗ್ಲಕ್ ದರ್ಬಾರ್ ಆಗ್ಬಿಟ್ಟಿದೆ ಇವತ್ತು ಈ ರಾಜ್ಯ. ಹಂಗಾಗಿ ಈ ಕಾಂಗ್ರೆಸ್ ಸರ್ಕಾರ ನಾವೇನು ಕೂಡ ಬಯಸುವಂತ ನಿರೀಕ್ಷೆ ಯಾರು ಕೂಡ ಇಟ್ಕೊಳ್ಳೋದು ಬೇಡ. ಇವತ್ತಾಗಲೇ ನಾವು ನೋಡ್ತಾ ಇದ್ದೇವೆ, ಇವತ್ತೇನಿದ್ರು ಹೋರಾಟ, ಇವತ್ತು ಅವ್ರನ್ನ ಜಾಗೃತಿ ಮೂಡಿಸಬೇಕು. ಕಾನೂನಾತ್ಮಕ ಚೌಕಟ್ಟಿನಲ್ಲಿ ಏನೇನು ಮಾಡಬೇಕು ಅದೆಲ್ಲ ಮಾಡಿದ್ರೆ ಕಿವಿ ಹಿಂಡಿದ್ರೆ ಒಂದು ಜಾಗೃತರ ಆಗ್ತಾರೆ ಅನ್ನೋ ಅನ್ನುವಂತ ಆಶಾಭಾವನೆ ನಾವು ಕಾಣಬಹುದು. ಒಂಚೂರು ಇತಿಹಾಸ ಕೆದ್ಕೋಣ. ಈ ಹಿಂದೆ ಇದ್ದಂತ ಪಕ್ಷಗಳು ಏನ್ ಮಾಡೋದು, ಈ ಪಕ್ಷ ಯಾವ ಧೋರಣೆಯನ್ನು ಅನುಸರಿಸ್ತು, ಯಾವ್ಯಾವ ರೀತಿಯಲ್ಲಿ ನಮ್ಮ ನಿಮ್ಮ ಭಾವನೆಗಳ ಜೊತೆಗೆ ಈ ಕಾವೇರಿ ವಿಷಯ ತಗೊಂಡು ಇವರೆಲ್ಲರೂ ಆಟ ಆಡ್ಕೊಂಡು ಬರ್ತಾ ಇದ್ದಾರೆ, ಮತ್ತು ಸದ್ಯದ ಮಟ್ಟಿಗೆ ನೀಡ್ ಆಫ್ ದಿ ಅವರ್ ಏನು, ನಾಳಿನ ಬಂದ್ ಯಾವ ಸಂದೇಶವನ್ನ ಸಾರಬಲ್ಲದು, ಇದು ಕೂಡ ಬಹಳ ಇಂಪಾರ್ಟೆಂಟ್ ಆಸ್ಪೆಕ್ಟ್, ತುಂಬಾನೇ ಇಂಪಾರ್ಟೆಂಟ್ ಅಂತ ಅನಿಸುವಂತ ಆಸ್ಪೆಕ್ಟ್. ಅದರ ಬಗ್ಗೆ ಅತ್ಯಂತ ಸವಿಸ್ತಾರವಾಗಿ ಮಾತನಾಡೋಣ. ಅದಕ್ಕಿಂತ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಜನರು ಕೂಡ ಇದನ್ನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ತಾರೆ ರಾಜಕೀಯ ಎಲ್ಲ ಪಕ್ಷಗಳು ಕೂಡ. ಕರ್ನಾಟಕದಲ್ಲ ಅಲ್ಲ, ಆಯಮ್ಮ ಬಂದಾಗ ರಾಜ್ಯವನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಆಯಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಳೆ. ಆದ್ರೆ ಈ ರಾಜ್ಯದಲ್ಲಿ ಎಲ್ಲ ಪಕ್ಷಗಳು ಕೂಡ ಈ ಕಾವೇರಿ ವಿಚಾರ ಇರ್ಬೋದು, ಯಾವುದೇ ಕೃಷ್ಣ ತುಂಗ ಯಾವುದೇ ಇರ್ಬೋದು, ಆದ್ರೆ ಆ ವಿಚಾರ ಬಂದಾಗ ನಮ್ಮ ರಾಜ್ಯದಲ್ಲಿ ಯಾರು ಕೂಡ ನೀರಾವರಿ ಸಚಿವ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಕಾನೂನಾತ್ಮಕ ಚೌಕಟ್ಟಿನಲ್ಲೂ ಕೂಡ ಇವತ್ತು ಅವ್ರಿಗೆ ಇಚ್ಛಾಸಕ್ತಿ ಕೊರತೆ ಈ ರಾಜ್ಯದಲ್ಲಿ ಎದ್ದು ಕಾಣ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಕಳಕಳಿ ಏನಂದ್ರೆ, ಇವತ್ತು ಸಾಕಷ್ಟು ಜನ ನೀರಾವರಿ ತಗೊಂಡ್ರಿದ್ದಾರೆ, ಕಾನೂನು ಚೌಕಟ್ಟಲ್ಲಿ ಸಾಕಷ್ಟು ತಗೊಂಡ್ರಿದ್ದಾರೆ, ಸಾಹಿತಿ ಇತಿಹಾಸ ಬಲ್ಲವರು ಒಂದಷ್ಟು ಜನ ಸಾಹಿತಿಗಳಿದ್ದಾರೆ, ಇವನ್ನೆಲ್ಲ ಕರೆದು ಬರೀ ನಾಮಕ ವ್ಯವಸ್ಥೆಗಳನ್ನು ಟೀ ಕುಡಿದು ಒಂದು ಉಪ್ಪಿಟ್ಟು ತಿನ್ಸ್ ಕಳ್ಸಕ್ ಅಷ್ಟೇ ಕರೀತಾರೆ ಒಂದು ಸಭೆಗಳನ್ನ. ಎಲ್ಲೂ ಕೂಡ ಆಳವಾಗಿ ಯಾರಾದ್ರೂ ವೈಜ್ಞಾನಿಕವಾಗಿ ಹೇಳಕ್ ಹೋದ್ರೆ ಅವ್ರು ನಿಬ್ಬರ್ಸ್ ಅಲ್ಲಿಗೆ ಸಭೆ ಮುಗೀತದೆ. ಅಂದ್ರೆ ಇವ್ರಿಗೆ ಯಾವುದು ಕೂಡ ವೈಜ್ಞಾನಿಕವಾಗಿ ಚಿಂತನೆ ಮಾಡುವಂತ ಸರ್ಕಾರಗಳು ಇತ್ತೀಚಿನ ದಿನಗಳಲ್ಲಿ ಈ ರಾಜ್ಯದಲ್ಲಿ ಬಹಳ ವಿರಳ ಆಗ್ತಾ ಇದೆ. ವಿಶೇಷವಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಆಳವಾಗಿ, ಈಗೇನು ಆರ್ಯಪ್ರಸಾದ್ ಅವರು ಹೇಳಿದ್ರು ವೈಜ್ಞಾನಿಕವಾಗಿ ಚಿಂತನೆ ಮಾಡುವಂತ ರಾಜಕಾರಣಿಗಳು ಕಮ್ಮಿ ಆಗಿದ್ದಾರೆ. ಆ ಕಾರಣ ಏನಂದ್ರೆ ಇವತ್ತು ರಾಜಕೀಯ ಅನ್ನೋದು ಒಂಥರ ವ್ಯಾಪಾರೀಕರಣ ಆಗಿದೆ. ಇವತ್ತು 5 ವರ್ಷದಲ್ಲಿ ನಾನು ಏನು ಏನೇನ್ ಪಡ್ಕೋಬೇಕು, 5 ವರ್ಷದಲ್ಲಿ ಏನೇನಾಗಬೇಕು ಅದೆಲ್ಲ ಮಾಡ್ಕೊಂಡು ಅವನು ಆಚೆ ಹೋಗ್ತಾನೆ. ಈ ರಾಜ್ಯದ ಬಗ್ಗೆ, ಈ ನಾಡಿನ ಬಗ್ಗೆ, ನೀರಾವರಿ ಬಗ್ಗೆ, ರೈತರ ಬಗ್ಗೆ, ಮತದಾರರ ಬಗ್ಗೆ ಯಾರು ಕೂಡ ಕಿಂಚಿತ್ತು ಕಾಳಜಿ ಇಲ್ಲ. ಕಾರಣ ಏನು, ನಾಳೆ ಬಂದು ಇವತ್ತು ಕಾವೇರಿ ರೈತರಿಗೆ ಉಳಿಬೇಕು ಮತ್ತೆ ಬೆಂಗಳೂರಿನ ನಗರಕ್ಕೆ ನೀರು ಬರುವಂತ ನಿಟ್ಟಿನಲ್ಲಿ ತಕ್ಷಣ ವಾಸ್ತವಿಕ ನೆಲೆಗಟ್ಟಿನಲ್ಲಿ ಬಂದ್ಗಳಿಂದ ಉಪಯೋಗ ಏನಾದ್ರೂ ಇದೆಯಾ? ಅಲ್ಲ ಇದೆ, ಈಗ ಧರಣಿಗಳು, ಸತ್ಯಾಗ್ರಹಗಳು, ಈಗ ಸ್ವಾತಂತ್ರ್ಯ ಬಂದಾಗಿಂದನು ಕೂಡ ಅದರಿಂದನೇ ಇವತ್ತು ಈ ರಾಜ್ಯದಲ್ಲಿ ಏನಾದ್ರು ಒಂದಿಷ್ಟು ಬೆಳವಣಿಗೆಗಳು. ನಾನು ಅದನ್ನ ಒಪ್ಕೊಳ್ತೀನಿ, ಹೋರಾಟಗಳಿಂದ ನಾವು ದೇಶಕ್ಕೆ ಸ್ವಾತಂತ್ರ್ಯ ಪಡ್ಕೊಂಡಿದ್ದೀವಿ, ಪುಣ್ಯಭೂಮಿಯಲ್ಲಿ ನಾವು ನೀವು ಇವತ್ತು ವಾಸ ಮಾಡ್ತಾ ಇದೀವಿ, ಒಪ್ಕೊಳ್ತೀವಿ. ಆದ್ರೆ ಈಗಾಗಲೇ ಈ ತಿಂಗಳ 4ನೇ ಬಂದಿದ್ದು, ನಾನು ನಿಮ್ಮ ಹೋರಾಟವನ್ನ ಮತ್ತು ನಿಮ್ಮ ಬೆಂಬಲವನ್ನ ನಿಮ್ಮ ಬದ್ಧತೆಯನ್ನ ನಾನು ಪ್ರಶ್ನೆ ಮಾಡ್ತಾ ಇಲ್ಲ ಕೃಷ್ಣಗೌಡ್ರೆ, ಬಟ್ ಏನು ವಾಸ್ತವಿಕ ನೆಲೆಗಟ್ಟಿನಲ್ಲಿ ಪ್ರಾಕ್ಟಿಕಲ್ ಪ್ರಯೋಜನಗಳು ಏನು ಬಂದಿಂದ ಅಂತ ನೋಡಿ. ಬಂದು ಅಂತಕ್ಕಂಥದ್ದು ಹೆಂಗಿರ್ಬೇಕು ಅಂದ್ರೆ, ನಾನು ಕೆಲಸ ಮಾಡಿ ಕೃಷ್ಣಗೌಡ್ರೆ, ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ತೀರಿ, ನಿಮ್ ಥಾಟ್ ಪ್ರೊಸೆಸ್ ಅಲ್ಲಿ ಅದನ್ನ ಹಾಕೊಂಡಿರಿ, ನಾನು ಬ್ರೇಕ್ ತಗೊಂಡ್ಬರ್ತೀನಿ ನಿಮ್ಮ ಹತ್ರ, ಒಂದು ಸ್ಮಾಲ್ ಬ್ರೇಕ್ ತಗೊಳ್ಳೋಣ, ಬ್ರೇಕ್ ನಂತರದಲ್ಲಿ ಚರ್ಚೆ ಮುಂದುವರಿಯುತ್ತೆ. ನಾವು ಇದಾದಾಗ ಸರ್ಕಾರ ಮತ್ತೆ ಅದಕ್ಕೆ ಆದಂತ ಕಾನೂನು ತಗೊಂಡ್ರು, ಮತ್ತೆ ಏನು ಹಿಂದೆ ರಾಜರಾಳದಂತ ಸಂದರ್ಭದಲ್ಲಿ ಏನೇನಾಗಿತ್ತು, ಇವರು ಅಂತ ವ್ಯವಸ್ಥಿತ ಒಂದು ಇದು ನಡೀತಾ ಇದೆ. ಇತ್ತೀಚೆಗೆ ಶಾಶ್ವತವಾಗಿ ಪರಿಹಾರ ಮಾಡಿದ್ರೆ ಬೆಳಕಲ್ಲಿ ಬೀಳ್ತದೆ. ಜನರಿಗೆ ಯಾವಾಗಲೂ ಕೂಡ ಈ ರೀತಿಯ ಹಿಂಸೆ, ಇಂಥ ಹೋರಾಟಗಳು ಇಂಥವಾದರೂ ಇವರೆಲ್ಲ ಒಂದು ಕಡೆ ಅವನ ಮಾತನ್ನ ಬಾಯಲ್ಲಿ ಪದೇ ಪದೇ ಸಿದ್ದರಾಮಯ್ಯ ಮತ್ತೆ ಪಾಟೀಲು
ಮತ್ತೆ ಇವರು ಕಾನೂನು ಸಚಿವರ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಆಗ್ತದ, ಅವ್ರು ಕರೆಕ್ಟ್ ಕೆಲಸ ಮಾಡ್ಬಿಟ್ರೆ ಇವೆಲ್ಲ ಚರ್ಚೆನೆ ಬರೋದಿಲ್ವಲ್ಲ. ಇವ್ರು ಯಾವ ಜೀವಂತವಾಗಿರ್ಬೇಕು, ಅವ್ರ ಬಗ್ಗೆ ಎಲ್ಲ ಜನಸಾಮಾನ್ಯರು ಆ ಬೀದಿ ಆದಿ ಎಲ್ಲ ಮಾತಾಡಬೇಕು. ಈ ವ್ಯವಸ್ಥೆ ಹೆಂಗಾಗಿದೆ ಅಂದ್ರೆ ಅಂತಿಮವಾಗಿ ನಾವು ಜನರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಏನಾದರೂ ಕೊಡಬೇಕು ಅನ್ನುವಂತ ಸರ್ಕಾರಗಳು ಇತ್ತೀಚೆಗೆ ಬಹಳ ಕಮ್ಮಿ ಆಗಿದೆ. ಹಾಗಾಗಿ ಈಗ ಜನರೇನಾಗಬೇಕು, ಮತದಾರರು ವಿಶೇಷವಾಗಿ, ನಾನು ಯಾವಾಗಲೂ ಪದೇ ಪದೇ ಹೇಳ್ತೀನಿ, ಈಗ ತಮಿಳ್ನಾಡಲ್ಲಿ ಇಲ್ಲಿಯ ಹೆಣ್ಮಗಳೇ ಅಲ್ಲೋಗಿ ಆ ಮಣ್ಣಿನ ಋಣವನ್ನ ಬಹಳ ನೀಟಾಗಿ ಏನೇನು ಮಾಡಬೇಕು, ಕೊಡುವಂತದ್ದು ಮಾಡುವಂತದ್ದು ಪ್ರಾಮಾಣಿಕ ಸ್ಪಂದಿಸುವಂತ ನಾವು ಕಾಣ್ತಾ ಇದ್ದೇವೆ. ನಮಗೆ ಬಹಳ ಘಾಟ್ ಬಿಡಿಯೋದು ಇಲ್ಲಿ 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 ನಮ್ಮವರೇ ಆಗಿ ಕನ್ನಡಿಗರೇ ಆಗಿ ಕರ್ನಾಟಕದವರೇ ಆಗಿ ಮೈಸೂರು ಪ್ರಾಂತದವರೇ ಆಗಿ ಮುಖ್ಯಮಂತ್ರಿಗಳಿಗೆ ದಿನಕ್ಕೊಂದಂತರ ಉಡಾಪೆ ಉತ್ತರಗಳನ್ನು ಕೊಡುವಂತದ್ನ ಮಾನ್ಯ ಮುಖ್ಯಮಂತ್ರಿಗಳು ಇದುವರೆಗೂ ಕೂಡ ನಿಲ್ಲಿಸಲಿಲ್ಲ. ಜನಸಾಮಾನ್ಯರಲ್ಲೂ ಕೂಡ ಯಪ್ಪ ಮಾತಾಡುವಂತ ಭಾಷೆಗಳ ಬಗ್ಗೆ ಬಹಳ ಟೀಕೆ ಟಿಪ್ಪಣಿಗಳು ನಡೀತಾ ಇದೆ. ಒಬ್ಬ ಮುಖ್ಯಮಂತ್ರಿಯಾಗಿ ಈ ರಾಜ್ಯದ 6.5 ಕೋಟಿಯ ಒಂದು ಪ್ರತಿನಿಧಿಯಾಗಿ ಮತ್ತೆ ಒಂದು ಯಜಮಾನನಾಗಿ ಮಾತಾಡುವಂತ ಸಂದರ್ಭದಲ್ಲಿ ಈ ರೀತಿ ಉಡಾಪೆ ಉತ್ತರಗಳು ಕೊಟ್ಟಾಗ ಜನರಲ್ಲಿ ಇನ್ನಷ್ಟು ವಿಷ ಬೀಜಗಳನ್ನು ಬಿತ್ತಿ ಇನ್ನೊಂದಷ್ಟು ಕ್ರಾಂತಿಗಳನ್ನ ಹುಟ್ಟಿಸಲಿಕ್ಕೆ ಎಲ್ಲ ಮಾತುಗಳು ಕೊಡ್ತೀರಾ ನೀವು? ಅಂದ್ರೆ ನೆಮ್ಮದಿನೇ ಕೆಡಿಸಿಕೊಂಡು ಜನರು ಯಾವಾಗಲೂ ರಷ್ಯಾದಲ್ಲಿ ಜ್ಞಾಪಕ ಇರೋ ಪ್ರಕಾರ ಒಂದು ಕ್ರಾಂತಿ ಆಗಿತ್ತು. ಜನ ವ್ಯವಸ್ಥೆಗಳ ವಿರುದ್ಧ ದಂಗೆ ಎತ್ತಿದ್ರು, ಜನರನ್ನ ಸ್ನಬ್ ಮಾಡೋದಕ್ಕೆ ಹೊರಟಿದ್ರು, ಸುಮಾರು ವಿಷಯಗಳನ್ನ ಅವ್ರ ಮೇಲೆ ಹೇರೋ ಮುಖಾಂತರ ಜನ ರೊಚ್ಚಿಗೆದ್ರು, ಕ್ರಾಂತಿ ಆಯಿತು, ಒಂದಿಷ್ಟು ಗಲಾಟೆಗಳಾಯ್ತು. ಆ ಹಂತಕ್ಕೆ ಅವ್ರು ಯಾರು ತಂದ್ಕೊಳ್ಬಾರ್ದು, ಯಾಕಂದ್ರೆ ಅದರ ಮುನ್ಸೂಚನೆಗಳಿಗೆ ಸಿಗ್ತಾ ಇದ್ದಾವೆ ಸರ್. ಯಾಕಂದ್ರೆ ಎಲ್ಲರೂ ನಮ್ಮನ್ನು ತುಳಿತಾ ಇದ್ದಾರೆ, ಮಾತಾಡ್ತಾ ಹೋದ್ರೆ ಕಂಟೆಂಪ್ಟು ಅಂತಾರೆ, ಎಲ್ಲರೂ ತುಳಿತಾರೆ, ಮಾತಾಡಿದ್ರೆ ನಿಂದನೆ ಆಗ್ಬಿಡುತ್ತೆ ಅಂತಾರೆ. ಹೆಂಗ್ ಮಾತಾಡೋದು, ಹೆಂಗ್ ಮಾತಾಡೋದು?